ಹಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಆಚೆ ಟ್ರಿಪ್ ಹೋಗ್ತಾ ಇದ್ದೀವಿ. ಫುಲ್ ಬೇಗ ಬಸ್ ಬರೋ ಟೈಮ್ ಆಯಿತು. ಅದಕ್ಕೋಸ್ಕರ ಅರ್ಜೆಂಟಾಗಿ ಬ್ಯಾಗ್ ಪ್ಯಾಕ್ ಆಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅಖಿಲಾ ಕ್ರಿಯೇಟಿವ್ ಬ್ಲಾಗ್. ಏನಂದರೆ ಇವತ್ತು ಟ್ರಿಪ್ಗೆ ಹೋಗ್ತಾ ಇದ್ದೀನಿ ಜೋಕೋಪಿಯಾಗೆ. ಅಲ್ಲಿ ಹೋಗೋದ್ರಿಂದ ಎಲ್ಲ ಫುಲ್ ರೆಡಿಯಾಗಿ ಬರ್ತಾ ಇದ್ದೀನಿ. ಬಸ್ ಸ್ಟಾಪಿಗೆ ಬಂದಿದ್ದೀನಿ ಮನೆಯಿಂದ ರೆಡಿಯಾಗಿ. ಬಸ್ ಸ್ಟಾಪಲ್ಲಿದ್ದೀವಿ ನಾವೆಲ್ಲ, ಬಸ್ಸಿಗೋಸ್ಕರ ಕಾಯ್ತಾ ಇದ್ದೀವಿ. ಹೇಗೆ ಹೋಗೋದು ಏನು ಮಾಡೋದು ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ. ನನ್ನ ತಮ್ಮನೇ ಎಲ್ಲ ಮಾಡ್ತಾ ಇದ್ದಿದ್ದು. ಅವನು ಹೇಗೆ ಹೇಳ್ತಾನೋ ಹಾಗೆ ಹೇಗೆ ಹೋಗ್ತೀವಿ ಅನ್ನೋದು ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದೇನೆ ನಿಮಗೆ. ನೋಡಿ ಇದು ಬಸ್ ಸ್ಟಾಪ್ ಹೇಗಿದೆ ಅಂತ ನೋಡ್ತಾ ಇಲ್ಲ. ಇದೇ ಬಸ್ ಬಂದು ನಿಂತಿದೆ, ಹತ್ತಬೇಕೆಲ್ಲ ನಾನು. ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇಲ್ಲಿಂದ ಕ್ರಾಕೋವಿಂದ ಝಾಕೋಪೈನ್ಗೆ ಒಬ್ಬರಿಗೆ 30 ಸ್ಲಾಟಿ ಆಗುತ್ತೆ. 30 ಸ್ಲಾಟಿ ಅಂದರೆ ಡಿವೈಡೆಡ್ ಬೈ 2 ಅಂದರೆ ಒಬ್ಬರಿಗೆ 600 ರೂಪಾಯಿ ಆಗುತ್ತೆ. 600 ರೂಪಾಯಿ. ಮತ್ತು ಬ್ಯಾಗೆಲ್ಲ ಇಟ್ಕೋದಕ್ಕೆ ಜಾಗ ಇದೆ, ಒಳಗಡೆನೇ ವಾಶ್ರೂಮ್ ಅಂತ ಎಲ್ಲ ಇದೆಯಂತೆ. ಮತ್ತು ಇಲ್ಲಿ ಟಿಕೆಟ್ನ ಆನ್ಲೈನಲ್ಲೇ ಬುಕ್ ಮಾಡಿದ್ದಾನೆ ನನ್ನ ತಮ್ಮ. ಎಲ್ಲ ಅವಂದೇ ಎಲ್ಲ ಅದನ್ನು 3 ಡೇಸ್ ಟ್ರಿಪ್ ನಮ್ಮದು. ಬನ್ನಿ ಹೇಗಿರುತ್ತೆ ಏನಿರುತ್ತೆ ಮುಂದೆ ಹೇಗೆ ಎಲ್ಲ ನಾವು ಜರ್ನಿ ಮಾಡ್ತೀವಿ. ವ್ಯೂವು ತುಂಬ ಚೆನ್ನಾಗಿರುತ್ತಂತೆ. ತೋರಿಸ್ತೀನಿ ಎಲ್ಲ ಹೋಗ್ತಾ ತೋರಿಸ್ತೀನಿ ಹೇಗಿದೆ ಅಂತ. ಹಾಗೆ ಸಿಟಿ ತೋರಿಸ್ತಾ ಹೋಗ್ತೀನಿ ನಿಮಗೆ ಹೇಗಿದೆ ಅಂತ. ಸಿಟಿ ರೋಡು ಜನ ಎಲ್ಲ ತೋರಿಸ್ತಾ ಹೋಗ್ತೀನಿ. ಅದು ಟಿವಿನೇ ಏನದು ಟಿವಿನ ನೋಡಿ ಹಿಂಗೆ ಆಗುತ್ತೆ ನೋಡಿ. ಇದು ಚಾರ್ಜಿಂಗ್ ಮಾಡ್ಕೊಳ್ಳೋದು, ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಥರ ಇರೋದಿಲ್ಲ, ಈ ಕಡೆ ಬೇರೆ ಥರ ಇರುತ್ತೆ. ಇದು ನ್ಯೂಟ್ರಲ್ ಅಂತೆ ಸೆಂಟ್ರಲ್ಲಿ, ಅದು ಆ ಕಡೆ ಈ ಕಡೆ ಯೂರೋಪ್ ಸಾಕೆಟ್ ಅಂತ ಕೇಳಿಸ್ಕೊಂಡ್ರಲ್ವಾ. ಓಕೆ. ಇಲ್ಲಿ ಜಾಸ್ತಿ ಬೈಕ್ಗಳಿಲ್ಲ, ಬರೀ ಕಾರ್ಗಳೇ. ನಿಮ್ಗೆ ಯಾವ ಥರ ಕಾರ್ ಬೇಕು ನಿಮಗೆ ಆ ಥರ ಕಾರ್ಸ್ ಇದೆ. ಎಲ್ಲ ಇಂಪಾರ್ಟೆಂಟ್ ಕಾರ್ಸ್. ಯಾವುದು ದೇವು ಇದೆ, ಸಿಯಲು ಇದೆ, ಮಸ್ತ ಇದೆ. ಬಸ್ ಯಾವುದಿದೆ ಕಾರು? ಯಾವ ಕಾರ್ ಬೇಕು ನಿಮಗೆ? ಯಾವ ಕಾರ್ ಇದೆ? ದೇವು ಇದೆ, ಒಪೆಲ್ ಕೋರ್ಸಾ ಇದೆ, ವೋಲ್ವೋ ಇದೆ, ಬೆನ್ಸ್ ಇದೆ, ಟೊಯೋಟೋ ಇದೆ, ಮಸ್ದಾ ಇದೆ, ಓಕೆ, ಪೋರ್ಷೆ ಇದೆ, ಪಿಯಟ್ ಇದೆ, ಟಾಟಾ ಇದೆ, ಸುಜುಕಿ ಇದೆ. ಇಷ್ಟು ಕಾರ್ಸ್ ಇದೆ. ಇಲ್ಲಿ ವರ್ಲ್ಡಲ್ಲಿ ಎಷ್ಟು ಕಂಪ್ನಿ ಇದೆಯೋ ಅಷ್ಟು ಕಂಪ್ನೀಸ್ ಇದೆ. ಇಲ್ಲಿ ಜಾಸ್ತಿ ಟ್ಯಾಕ್ಸಿ ಕೂಡ ಆ ಗಾಡಿಗಳನ್ನ ಓಡಿಸ್ತವೆ. ಇದು ರೈಲ್ವೆ ಟ್ರ್ಯಾಕ್. ಓಕೆ. ಅದು ಎಲೆಕ್ಟ್ರಿಕ್ ಲೈನ್. ಓಕೆ. ಮತ್ತು ಅದು ಒಂದು ಟ್ರ್ಯಾಮ್. ಹಾಗೂ ಅಲ್ಲಿ ಟ್ರ್ಯಾಮ್ ಇದೆ ನೋಡಿ, ಬರ್ತಾ ಇದೆ ನೋಡಿ. ಟ್ರ್ಯಾಮ್ ಹೇಗೆ ಹೋಗ್ತಾ ಇದೆ, ಅದು ರೈಲ್ವೆ ಟ್ರ್ಯಾಕ್ ಮೇಲೇ ಹೋಗ್ತಾ ಇದೆ. ಹೇಗಿದೆಲ್ಲ ಫುಲ್ ಸಿಟಿ ಎಲ್ಲ ರೌಂಡ್ ಸಿಟಿಯಲ್ಲೆಲ್ಲ ಇದೆ ಟ್ರ್ಯಾಂಪ್ ಇದೆ. ನಾನು ಮಾತಾಡಲ್ಲ ಈ ಬ್ಲಾಗಲ್ಲಿ, ನಂದು ಬ್ಲಾಗ್ ಇದೆ. ಸೊ ನನ್ನ ಚಾನಲ್ ನೋಡಿ ಫಸ್ಟ್. ಬಸ್ಸಲ್ಲಿ ಟಾಯ್ಲೆಟ್ ಕೂಡ ಇದೆ ಅಂತ ಅವಾಗೆ ಹೇಳಿದ್ನಲ್ಲ, ಬನ್ನಿ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಬಸ್ ಹೋಗ್ತಾ ಇದೆ ನೋಡಿ. ಮೇಲ್ಗಡೆ ಬಟ್ಟೆ ಇದೆಯೋ ಏನೇ ಗುಡ್ಡ ಇದೆಯೋ ಗೊತ್ತಿಲ್ಲ ಏನಿದೆ ಅಂತ. ಒಳಗಡೆ ಫುಲ್ಲು ರೋಡ್ ಮಾಡಿದ್ದಾರೆ. ಏನಿಲ್ಲ ಒಂದು 2 ಕಿಲೋಮೀಟ್ರ್ 3-4 ಕಿಲೋಮೀಟ್ರ್ ಇದೆ. ಆಲ್ರೆಡಿ ಒಂದು ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು ಎಕ್ಸಿಟ್ ಆಗುತ್ತೆ ಇವಾಗ. ನೋಡಿ ಹೇಗಿದೆ ಅಂತ. ಫುಲ್ ಒಳಗಡೆ ಅಂಡರ್ಗ್ರೌಂಡ್ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಆಚೆ ಬಂದ್ವಿ. ಇದೆಲ್ಲ ಬ್ಯಾಕ್ ಸೈಡ್ ಏನೇನು ಬೆಟ್ಟ ಗುಡ್ಡ ಎಲ್ಲ ಇದೆ. ಬೆಟ್ಟದ ಮೇಲೆಲ್ಲ ಮನೆಗಳಿದ್ದಾವೆ ನೋಡಿ. ಎಷ್ಟು ಚೆನ್ನಾಗಿದೆ ಮನೆಗಳು. ಒಂದೊಂದು ಬೆಟ್ಟದ ಮೇಲೆಲ್ಲ ಒಂದೊಂದು ಮನೆಗಳಿದ್ದಾವೆ. ಒಳ್ಳೆ ಮಲೆನಾಡು ಇದ್ದಂಗೆ ಇದೆ. ಮಲೆನಾಡಲ್ಲಿ ಹಂಗೆ ಅಲ್ವಾ ಮನೆಗಳಿರೋದು. ಅಲ್ಲೊಂದು ಮನೆ ಇಲ್ಲೊಂದು ಮನೆ ಅಂತ ನೋಡಿ ಹೇಗಿದೆ. ಆ ಮನೆಗೆಲ್ಲ ರೋಡು ಬಸ್ ಕಾಡು ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಂಡಿದೆ. ಸ್ವಲ್ಪ ಕೂಡ ಎಲ್ಲೂ ಮಣ್ಣು ಅಷ್ಟು ಮಣ್ಣು ಥರ ಕಾಣ್ತಾ ಇಲ್ಲ. ಬೆಟ್ಟದಲ್ಲಿದ್ದು ನೋಡು ಮಣ್ಣು ಹೇಗೆ ಕಾಣ್ತಾ ಇಲ್ಲ. ಎಲ್ಲ ಗ್ರೀನರಿ ಆಗಿ ಹೂವು ಬೆಳೆಸ್ಕೊಂಡು ಎಷ್ಟು ನೀಟಾಗಿ ಬಿಟ್ಕೊಳ್ಳೋದು. ನಾವಿರೋ ಜಾಗದಲ್ಲಿ ಸಿಟಿ ಒಳಗಡೆ ಇರೋದ್ರಿಂದ ಅದು ಜಾಸ್ತಿ ಅಪಾರ್ಟ್ಮೆಂಟ್ಸ್ಗಳೇ ಜಾಸ್ತಿ ಇದೆ. ಇಲ್ಲೆಲ್ಲ ಸಿಂಗಲ್ ಮನೆಗಳೆಲ್ಲ ಇಂಡಿವಿಜುವಲ್ ಆಗಿ ಮನೆಗಳು ಕಟ್ಕೊಂಡಿರೋದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದೆ. ಬೆಟ್ಟದ ಮೇಲೆ ಒಂದೊಂದು ಸ್ಟೆಪ್ ಒಂದೊಂದು ಥರ ಇದೆ. ಹಾಗೂ ಒಂಚೂರು ಮಣ್ಣು ಕಾಣ್ತಿದ್ದಂಗೆ ಅವ್ರಿಗೆ ರೋಡ್ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡು ಎಷ್ಟು ನೀಟಾಗಿ ಇಟ್ಕೊಂಡಿದೆ. ಮನೆಗಳು ನೋಡಿ ಫಿಲ್ಮಲ್ಲಿ ನೋಡ್ತೀವಲ್ಲ, ಹಿಂದಿ ಫಿಲ್ಮು ಮತ್ತು ಕನ್ನಡ ಫಿಲ್ಮಲ್ಲಿ ಹೇಗೆ ಆ ಫ್ಲವರೆಲ್ಲ ಬಿಟ್ಕೊಂಡು ಶೋಗೆ ಹೇಗೆ ಇರುತ್ತೆ ಸೇಮ್ ಅದೇ ಥರ ಇದೆ ಮನೆಗಳೆಲ್ಲ. ಯಾವ ಮನೆಯಲ್ಲೂ ಜಾಸ್ತಿ ವೆಹಿಕಲ್ 2 ವೀಲರ್ ಯಾವುದೂ ಇಲ್ಲ. ಇದ್ರೆ ಸೈಕಲ್ ಇರುತ್ತೆ, ಇಲ್ಲ ಅಂದರೆ 4 ವೀಲರ್ ಕಾರ್ ಇದ್ದೇ ಇರುತ್ತೆ. ಕಂಪಲ್ಸರಿ ಎಲ್ಲ ಮನೆ ಕಾರ್ ಇದ್ದೇ ಇರುತ್ತೆ. ಇವಾಗ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿದೆ. ಗಾರ್ಡನ್ ಎಲ್ಲ ಹಾಕೊಂಡು ಹಾಗೆ ಹೋಗ್ತಾ ರೋಡಲ್ಲಿ ಇನ್ನೂ ಏನೇನಿದೆ ಅಂತೆಲ್ಲ ತೋರಿಸ್ತೀನಿ. ಈ ಕಡೆ ತೋರಿಸ್ತೀನಿ.
ಬಂದು ಇಳಿದಿದ್ದೀವಿ. ನೆಕ್ಸ್ಟ್ ಮುಂದೆ ಮೂವ್ ಆಗೋಣ. ಎಲ್ಲ ಹೋಗ್ತಾ ಇದ್ದೀವಿ ನೋಡಿ. ಬಸ್ಸಲ್ಲಿ ಎಷ್ಟು ಚೆನ್ನಾಗಿತ್ತು, ಸೀನರಿನೂ ಚೆನ್ನಾಗಿತ್ತು, ವೆದರು ಚೆನ್ನಾಗಿತ್ತು. ಇಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ ಇನ್ನು. ಈ ವೆದರಲ್ಲಿ ಹತ್ತಕ್ಕಾಗಲ್ಲ, ಮಳೆ ಬರ್ತಾ ಇದೆ ಅಂತ ಹೇಳ್ತಿದ್ದಾನೆ ನನ್ನ ತಮ್ಮ. ನೋಡೋಣ ಏನಾಗುತ್ತೆ ಅಂತ ಮುಂದೆ ಹೋಗಿ. ಅಮ್ಮ ನೋಡಮ್ಮ, ಅಮ್ಮ ಬರ್ತಾವ್ರೆ. ಮುಂದೆ ಅಪ್ಪ ಹೋಗ್ತಾ ಇದ್ದಾರೆ, ಅಪ್ಪ ಮತ್ತು ತಮ್ಮ. ರೂಮ್ಗೆ ಹೋಗ್ತಾ ಇದ್ದೀವಿ. ಊರ ಹೆಸರು ಬಂದು ಇಲ್ಲಿ ಯಾವ ಪ್ಲೇಸ್ಗೆ ಬಂದಿದೆ ಅಂದರೆ ಜಕೋಪೈನಿಗೆ ಬಂದಿದ್ದೀವಿ. ಇಲ್ಲಿ ಪೋಲ್ಯಾಂಡಲ್ಲಿರೋ ಜಕೋಪೈನ್ಗೆ. ಓಕೆ, ಇಲ್ಲಿ ಹೇಗಿದೆ, ಏನಿದೆ, ಬೆಟ್ಟ ಎಲ್ಲ ಇದೆ ಅಂತೆ, ಟ್ರೆಕ್ಕಿಂಗ್ ಇದೆ ಅಂತೆ. ಓಕೆ, ಎಲ್ಲ ನೋಡಿಕೊಂಡು ನಿಮಗೂ ಹಂಗೆ ತೋರಿಸ್ಕೊಂಡು ಬರ್ತೀವಿ ಹೇಗಿರುತ್ತೆ ಅಂತ. ಓಕೆ, ಸಿಗೋಣ. ಹಂಗೆ ಮುಂದೆ ನೋಡ್ತಾ ಇದ್ದೀವಿ ವ್ಯೂ ಹೇಗಿದೆ ಅಂತ ಅಂದ್ಬಿಟ್ಟು. ವ್ಯೂ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಅಂಗಡಿಗಳಾಗಲಿ, ಬೆಟ್ಟ ಗುಡ್ಡ, ಬಿಲ್ಡಿಂಗು, ಮನೆಗಳು, ವೆರೈಟಿ. ನಮ್ಮ ಕಡೆಯಿಂದ ಈ ಕಡೆ ಸ್ವಲ್ಪ ಚೇಂಜ್ ಇದೆ ಸ್ವಲ್ಪ. ಎಲ್ಲ ಸೀಟ್ ಮನೆಗಳಲ್ಲ ಅದೆಲ್ಲ ಹುಟ್ಟಿಲ್ಲ, ಒಳಗಡೆ ಹುಟ್ಟಬೇಕು. ಆಚೆಯಿಂದ ಸೀಟ್ ಮನೆ ಥರ ಕಾಣುತ್ತೆ ಅದೊಂಥರ. ಕುರಿ ನೋಡಿ ಹೇಗಿದೆ ಅಂತ. ಅದು ಬ್ಲ್ಯಾಕು, ಇದು ವೈಟ್, ಮರದಲ್ಲಿ ಮಾಡ್ತೀವಿ. ಅದು ಅಂಗಡಿಗಳೆಲ್ಲ ಚೆನ್ನಾಗಿದೆ ಇಲ್ಲಿ. ಎಲ್ಲ ವುಡ್ ಐಟಮ್, ವುಡ್ ಐಟಮು ಜಾಸ್ತಿ ಇಲ್ಲಿ. ನೋಡೋಣ, ಕಡಿಮೆ ರೇಟ್ ಇದೆ ಅದನ್ನು ಗಿಫ್ಟಿಗೆಲ್ಲ ಕೊಡೋದಕ್ಕೆ. ಗಿಫ್ಟಿಗೆ ನೋಡೋಣ ಗಾಡಿ. ಚೆಕ್ಕಿನ್ ಆದ್ವಿ ನಾವು ಇವಾಗ. ನಾವಲ್ಲಿ 12 ಗಂಟೆಗೆ ಬಿಟ್ಟಿದ್ದು, ಇಲ್ಲಿ ಬಂದಿದ್ದೀವಿ. ಇವಾಗ ಎಷ್ಟು ಟೈಮು ಅಂದರೆ 5 ಗಂಟೆಗೆ ಬಂದಿದ್ದೀವಿ. ಎಷ್ಟು ಅವರ್ ಜರ್ನಿ, 3 ಅವರ್ ಜರ್ನಿ ಮಾಡಿದ್ದೀವಿ. 2-3 ಅವರ್ ಜರ್ನಿ ಮಾಡಿದ್ದೀವಿ ಬಸ್ಸಲ್ಲಿ. ಅದೇ ಅಲ್ಲಿ ಸ್ವಲ್ಪ ಬಸ್ ಬಂದು ಲೇಟ್ ಆಯ್ತು ಅಷ್ಟೇ. ಬಸ್ ಇಲ್ಲ, ಲೇಟ್ ಇಲ್ಲ, ಆನ್ ಟೈಮ್ ಬರುತ್ತೆ ಬಸ್ಸು. ನಾವು ಸ್ವಲ್ಪ ಹೋಟ್ಲಿಗೆ ಬರೋಕ್ಕೆ ಸ್ವಲ್ಪ ಲೇಟ್ ಮಾಡಿದ್ವಿ ಅಷ್ಟೇ. ಚೆಕ್ಕಿನ್ ಆಗಿದ್ದೀವಿ. ಅದನ್ನು ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ವ್ಯೂ ಅಷ್ಟೇ ಸಿಕ್ಕಾಗಬಿಟ್ಟು ಚೆನ್ನಾಗಿದೆ. ಇಲ್ಲಿ ನಾವು ಬಂದಿರೋದು ಜಕೋಪೈನ್ಗೆ, ಕ್ರಾಕೋವಿಂದ ಜಕೋಪೈನ್ಗೆ ಬಂದಿದ್ದೀವಿ. ತೋರಿಸ್ತೀನಿ ಬನ್ನಿ. ನಮ್ಮ ರೂಮ್ ಕೂಡ 3rd ಫ್ಲೋರಲ್ಲಿದೆ. ವ್ಯೂ ಚೆನ್ನಾಗಿದೆ ಅಂದ್ಬಿಟ್ಟು 3rd ಫ್ಲೋರ್ ಕೊಟ್ಟಿದ್ದಾರೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಮನೆಗಳೆಲ್ಲ ಅಷ್ಟೇ, ಎಲ್ಲ ವುಡನ್ ಮನೆ. ನೆಕ್ಸ್ಟ್ ಮುಂದೆ ಅಲ್ಲೇ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾನೆ ಅಂತ ವೀಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಇವತ್ತೆಲ್ಲ ಹೋಗ್ತೀವಿ ಅನ್ನೋದು ನನಗೆ ಗೊತ್ತಿಲ್ಲ. ಎಲ್ಲ ಒಂದೇ ಪ್ಲ್ಯಾನಿಂಗು ಎಲ್ಲ. ಇವತ್ತು ವ್ಯೂ ಇದೆ, ಫುಲ್ ವ್ಯೂ. ಇವಾಗ ರೋಡಲ್ಲಿ ಬಸ್ಸಲ್ಲಿ ಕೂಡ ತೋರಿಸ್ಕೊಂಬಂದಿದ್ದೀನಿ ಇವತ್ತು ನಿಮಗೆ ಹೇಗಿದೆ ಎಲ್ಲ ವ್ಯೂ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ರೋಡಲ್ಲಿ ಫುಲ್ ವೀಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ವೀಡಿಯೋಸ್ ಎಲ್ಲ. ನೋಡಿ ಇಷ್ಟ ಆಗುತ್ತೆ ಕೂಡ. ಎಲ್ಲ ಸೈಡ್ ವ್ಯೂ ನೋಡೋಣ ಅಂತ ತೋರಿಸ್ತೀನಿ ಹೇಗಿರುತ್ತೆ ಎಲ್ಲ ಫುಲ್ ಸೈಡ್ ವ್ಯೂ ಮಾಡೋದು.
ಏನೋ ಸುಮ್ಮನೆ ಹಂಗೆ ಅದು ಇವಾಗ ಏನಲ್ವ ಡೆವಲಪ್ ಆಗಿದೆ. 1823 ಇದು 1823 ಫೋಟೋ ಇದು. ಆಮೇಲೆ ಒಂದೇ ಇರುತ್ತಾ? ಎಷ್ಟು ವರ್ಷ ಆಯಿತು? ಕರೆಕ್ಟಾಗಿ 2000 ವರ್ಷ 200 ವರ್ಷ ಆಯಿತು. ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಚಾಕ್ಲೇಟ್ ನೋಡಿ ಎಷ್ಟು ವೆರೈಟಿ ಆಗಿ ಚಾಕ್ಲೇಟ್ ಇದೆ ಇಲ್ಲಿ ಅಂತ ತೋರಿಸ್ತೀನಿ ಚಾಕ್ಲೇಟ್ನ. ಓಕೆ ಅಲ್ಲೇ ರೀ ಅಲ್ಲಿ ಇಲ್ಲೇ ಕೆಲಸ ಮಾಡೋಣ. ಟೈಮ್ ಇವಾಗ 7 ಗಂಟೆ ಅದು ನೋಡಿ. ಸೂರ್ಯ ಅವಾಗ ಇನ್ನೂ ಮೇಲೆ ಇದೆ, ಮೇಲೇನೇ ಇದೆ. ಕಾಣ್ತಾ ಇದೆಯಾ ಸೂರ್ಯ? ಕರೆಕ್ಟಾಗಿ 7 ಗಂಟೆ, ಸಾಯಂಕಾಲ 7 ಗಂಟೆ. 7 ಗಂಟೆಗೆ ಸೂರ್ಯ ಇನ್ನೂ ಮುಳುಗೆ ಇಲ್ಲ. ಇಲ್ಲಿ ಇನ್ನೂ ಬಿಸಿಲಿದೆ ಚೆನ್ನಾಗಿ. ಎಷ್ಟು ಬಿಸಿಲಿದೆ ನೋಡಿ. ನಾಳೆ ಇದೆಲ್ಲ
ಎಲ್ಲ ವ್ಯೂ ತೋರಿಸ್ತೀನಿ. ಮೇಲೆ ಆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ ಕಡೆ ಇದೆ ಬೆಟ್ಟ, ಯಾವುದು ಅಂದರೆ ಇಲ್ಲಿ ಕಾಣ್ತಾ ಇದೆಯಾ ಬೆಟ್ಟ? ಹಾಂ, ಆ ಬೆಟ್ಟಕ್ಕೆ ಹೋಗ್ತೀವಿ. ಕಾಣಿಸ್ತದೆ, ನಾಳೆ ತೋರಿಸ್ತೀನಿ. ಟ್ರೆಕ್ಕಿಂಗ್ ಮಾಡ್ತೀನಿ ನಾಳೆ ಎಲ್ಲ ನಾನು ಮಾಡಿದಾಗ ತೋರಿಸ್ತೀನಿ. ಸೂರ್ಯ ಹುಟ್ಟೋದು ಅಲ್ವಾ, ಸೂರ್ಯ ಹುಟ್ಟೋದು ಲೇಟು, ಸೂರ್ಯ ಹುಟ್ಟೋದು ಬೇಗ, ಮುಳುಗೋದು ಲೇಟು. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಒಂದು ಮನೆ ಉಲ್ಟಾ ಮನೆ ಅಂತಲೇ ಇದೆ. ಫುಲ್ ಉಲ್ಟಾ ಅಂತೆ. ಉಲ್ಟಾ ಅಂದರೆ ಹೇಗೆ ಹೇಳೋದು, ನಾವು ಕುತ್ಕೊಳ್ಳೋ ಸೋಫಾ, ಲೈಟು, ಚೇರು ಎಲ್ಲ ಉಲ್ಟಾ ಥರ ಇರುತ್ತೆ. ಮೇಲೆ ನಮ್ಗೆ ಲೈಟ್ ಎಲ್ಲಿರುತ್ತೋ ಅದು ಕೆಳಗಡೆ ಇರುತ್ತೆ, ಕೆಳಗಡೆ ಸೋಫಾ, ಚೇರು ಎಲ್ಲಿರುತ್ತೋ ಅದೆಲ್ಲ ಮೇಲೆ ಇರುತ್ತಂತೆ. ನೋಡೋಣ ಹೇಗಿದೆ, ಹೆಂಗಿರುತ್ತೆ ಅಂತ. ನೋಡಿ, ಇಲ್ಲೇ ಇದೆ ಕಾಣ್ತಾ ಇದೆಯಲ್ಲ, ಹೊರಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ಫುಲ್ ಉಲ್ಟಾ ಅಂತೆ ಮನೇನೆ. ನೋಡೋಕ್ಕೆ ಹೇಗಿರುತ್ತೆ ಗೊತ್ತಿಲ್ಲ, ಆಚೆಯಿಂದ ನೋಡೋಕೆ ಉಲ್ಟಾ ಥರ ಕಾಣ್ತಾ ಇದೆ. ತೋರಿಸ್ತೀನಿ. ಉಲ್ಟಾ ಥರ ಇದೆಯಾ? ನಾವು ಒಳಗಡೆ ಹೋಗೋಣ ಅಂತ ಹೋದ್ವಿ. ಅದು ಒಬ್ಬರಿಗೆ 25 ಸ್ಲಾಟಿ ಅಂತ ಹೇಳಿದ್ರು. 25 ಸ್ಲಾಟಿ ಇಂಟು 2 ಅಂದರೆ 500 ಸಮಥಿಂಗ್ ಆಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಒಬ್ಬನೇ ಹೋಗಿದ್ದೆ ನೋಡ್ಕೊಂಬರೋಕ್ಕೆ 5 ಮಿನಿಟ್ಸ್ಗೋಸ್ಕರ ಅಂತ. ವಿಡಿಯೋ ನೋಡಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಸೈಟ್ ಸೀಯಿಂಗ್ ಎಲ್ಲ ನೋಡಿದ್ದಾಯಿತು, ನಿಮಗೂ ತೋರಿಸ್ತಾ ಇದ್ದೀನಿ ಹೇಗಿದೆ ಏನು ಅಂತ. ಚೆನ್ನಾಗಿದೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾಗದೆ ನೋಡ್ತಾ ಇರೋ ಅದೆಲ್ಲ ಸಬ್ಸ್ಕ್ರೈಬ್ ಆಗಿ. ಓಕೆ, ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇವತ್ತಿಗೆ ಇಷ್ಟೇ ವಿಡಿಯೋ. ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟು ಬರ್ತಾ ಚೆನ್ನಾಗಿರುತ್ತೆ ಇಲ್ಲೆಲ್ಲ. ನಾನು ಇನ್ನೂ 1 ಮಂತ್ ಇಲ್ಲೇ ಇರ್ತೀನಲ್ವಾ, 1 ಮಂತ್ ವೀಡಿಯೋ ಫುಲ್ಲು ಆಗ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓಕೆ, ನಾನು ಯಜಮಾನ್ರು ಮಾತಾಡ್ತಾ ಇದ್ದಾರೆ, ನಾನು ಏನೇನು ಮಾತಾಡ್ತೀನಿ ಅಂತ. ಇವಾಗ ನಾನು ಅಪ್ಡೇಟ್ ಆಗ್ತಾ ಇದ್ದೀನಿ ಅದಕ್ಕೆ. ಓಕೆ, ಬಾಯ್, ಸಿ ಯು ನೆಕ್ಸ್ಟ್ ಟೈಮ್.